ಕೋರ್ಲಾಪರ್ತಿ ಸಮೀಪದ ಸೇತುವೆ ಅಪಾಯದ ಸ್ಥಿತಿಯಲ್ಲಿ. ಚಿಂತಾಮಣಿ ತಾಲೂಕಿನ ಕೋರ್ಲಾಪರ್ತಿ ಸಮೀಪದ ಪಾಪಾಗ್ನಿ ನದಿ ಹರಿಯುವ ಸೇತುವೆ ಅಪಾಯದ ಸ್ಥಿತಿಯಲ್ಲಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಕೋರ್ಲಾಪರ್ತಿ ಗ್ರಾಮದ ಮೂಲಕ ಬುರುಡುಗುಂಟೆ ಮಾರ್ಗವಾಗಿ ಏನಗದಿರೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ನಿರ್ಮಾಣ ಮಾಡಿರುವ ಪಾಪಾಗ್ನಿ ನದಿಯ ಸೇತುವೆ ಕಳೆದ ವರ್ಷ ಬಿದ್ದ ಮಳೆಯ ಸಂದರ್ಭದಲ್ಲಿ ಸೇತುವೆ ಅಪಾಯದ ಸ್ಥಿತಿಗೆ ತಲುಪಿತ್ತು. ಶನಿವಾರ ರಾತ್ರಿ ಬಿದ್ದ ಜೋರು ಮಳೆಗೆ ಮತ್ತೆ ಸದರಿ ಸೇತುವೆಯಲ್ಲಿ ನೀರು ಹೆಚ್ಚು ಹರಿಯುತ್ತಿದ್ದು ಸೇತುವೆ ಗೋಡೆಗಳು ಕುಸಿದು ಬಿದ್ದು ಅಪಾಯದ ಸ್ಥಿತಿಗೆ ತಲುಪಿದೆ. ಸದರಿ ಸೇತುವೆ ಕುಸಿದರೆ ಹಲವು ಗ್ರಾಮಗಳಿಗೆ ಸಂಪರ್ಕ ಸಹ ಕಡಿತಗೊಳ್ಳುವುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸುವಂತೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ರಸ್ತೆ ಮೇಲೆ ಹರಿಯುತ್ತಿರುವ ಪಾಪಾಗ್ನಿ ನದಿ ನೀರು ಸುಗಮ ಸಂಚಾರಕ್ಕೆ ತೊಂದರೆ. ಚಿಂತಾಮಣಿ ತಾಲೂಕಿನ ಕುಶಾವತಿ ನದಿ ಮತ್ತು ಪಾಪಾಗ್ನಿ ನದಿಗಳು ಹಾದು ಹೋಗುವ ರಸ್ತೆಗಳಲ್ಲಿ ಅಪಾಯ ಮಟ್ಟ ಮೀರಿ ನೀರು ರಸ್ತೆಗಳ ಮೇಲೆ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ಸದರಿ ರಸ್ತೆಯಲ್ಲಿ ಸಂಚರಿಸುವ ವಾಹನಗಳು ಸುತ್ತಿ ಬಳಸಿ ಓಡಾಡುವಂತಾಗಿದೆ. ತಾಲೂಕಿನ ಚೇಡೂರು ರಸ್ತೆಯ ಬಾಲರೆಡ್ಡಿಪಲ್ಲಿ ಸಮೀಪ ಹಾದು ಹೋಗುವ ಕುಶಾವತಿ ನದಿ ಸದರಿ ರಸ್ತೆಯಲ್ಲಿ ಅಪಾಯ ಮಟ್ಟ ಮೀರಿ ಹರಿಯುತ್ತಿದ್ದರೆ ಇದೇ ರಸ್ತೆಯ ಹೊಸಗುಡ್ಡ ಸಮೀಪ ಹಾದು ಹೋಗುವ ಪಾಪಾಗ್ನಿ ನದಿ ಸಹ ರಸ್ತೆಯಲ್ಲೂ ಸಹ ಅಪಾಯ ಮಟ್ಟದಲ್ಲಿ ಹರಿಯುತ್ತಿದೆ. ಇನ್ನು ಈ ರಸ್ತೆಯ ಚಿಂತಾಮಣಿಯಿಂದ ಚೇಳೂರಿಗೆ ಮುಖ್ಯ ರಸ್ತೆಯಾಗಿರುವ ಹಿನ್ನೆಲೆಯಲ್ಲಿ ಸದರಿ ರಸ್ತೆಯಲ್ಲಿ ನೀರು ಅಪಾಯ ಮಟ್ಟದಲ್ಲಿ ಹರಿಯುತ್ತಿರುವುದರಿಂದ ದೊಡ್ಡ ವಾಹನಗಳು ಮಾತ್ರ ಸಂಚರಿಸುತ್ತಿದ್ದು ಸಣ್ಣ ವಾಹನಗಳು ಓಡಾಟಕ್ಕೆ ಬ್ರೇಕ್ ಬಿದ್ದಿದೆ.